ಇಡೀ ಇಂಡಿಯಾದಲ್ಲಿ ಬೆಂಗಳೂರಿಗೆ ಪ್ರತಿಯೊಬ್ಬರು ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಯಾರೇ ಆಗಿರ್ಬೋದು, ಓದಿದ್ರು ಆಗಿರ್ಬೋದು ಅಥವಾ ಓದಿಲ್ಲದೇ ಇರೋರು ಆಗಿರ್ಬೋದು, ಏನಾದರೂ ಕೆಲಸ ಮಾಡಲಿಕ್ಕೆ. ಈ ಬೆಂಗಳೂರಲ್ಲಿ ಏನು ಸ್ಪೆಷಲ್ ಇದೆ, ಮೇಯ್ನ್ ಐ ಟಿ ಬಿ ಟಿ ಕಂಪ್ನೀಸ್ ಇದೆ, ಆಮೇಲೆ ಈ ನೈಟ್ ಲೈಫ್ ಆಗಿರ್ಬೋದು, ಕ್ಲಬ್ ಪಬ್ ಪಾರ್ಕ್, ಆಮೇಲೆ ಫೇಮಸ್ ಅಂದರೆ ಟ್ರಾಫಿಕ್ ಅಲ್ವಾ. ಒಂದು ಪ್ಲೇಸ್ಗೆ ಇನ್ನೊಂದು ಕಡೆ ಹೋಗಬೇಕಾದ್ರೆ ಮಿನಿಮಮ್ ಒಂದು 10 ಕಿಲೋಮೀಟರ್ ಡಿಸ್ಟೆನ್ಸ್ ಇದ್ದರೂ 1 ಅವರ್ 2 ಅವರ್ಸ್ ಬೇಕು. ಹಾಗಾಗಿ ನಾವು ಅಂದ್ಕೊಂಡ್ವಿ ಈ ಬೆಂಗಳೂರಲ್ಲಿ ಸಿಟಿ ಅಷ್ಟೇ ಇದೆಯಾ, ಬೇರೆ ಏನಿಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ನಾವು ಸಿಟಿ ಬಿಟ್ಟು ಹೊರಗಡೆ ಬಂದ್ವಿ. ಅದು ಯಾವುದು ಪ್ಲೇಸ್ ಅಪ್ಪ ಅಂದರೆ ಗೌರಿಬಿದನೂರು ಮತ್ತು ನಮ್ಮ ಚಿಕ್ಕಬಳ್ಳಾಪುರ. ಗೌರಿಬಿದನೂರು ಚಿಕ್ಕಬಳ್ಳಾಪುರ ಯಾಕೆ ಫೇಮಸ್ ಅಂದರೆ ಇಲ್ಲಿ ಹಳೆಯ ಕಾಲದ ಕೋಟೆ ಆಗಿರ್ಬೋದು ಅಥವಾ ವಿಜಯನಗರದ ಸಾಮ್ರಾಜ್ಯವರು ಅವರು ಆಳಿವಿಕೆ ಮಾಡಿದಂತಹ ಒಂದು ಪ್ಲೇಸಸ್ ಇರ್ಬೋದು ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಈ ಇಲ್ಲಿ ಈ ಗೌರಿಬಿದನೂರು ಚಿಕ್ಕಬಳ್ಳಾಪುರ ಈ ಹಳ್ಳಿಯಲ್ಲಿ ಈ ಸೂರ್ಯಕಾಂತಿ ಬೆಳೆ, ಆಮೇಲೆ ನಮ್ಮ ರೇಷ್ಮೆ ಹುಳುಗಳ ಸಾಕಣೆ, ಆಮೇಲೆ ಅಲ್ಲೊಂದು ಸಂಸ್ಥೆ ಇದೆ ಈ ರೇಡಿಯೋ ಫ್ರೀಕ್ವೆನ್ಸಿನ ಮೆಷರ್ ಮಾಡುವಂಥ ಒಂದು ಸಂಸ್ಥೆ ಇದೆ. ಬೆಂಗಳೂರು ಹೊರಗಡೆ ಬಂದರೆ ಈ ಥರನೂ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಅಷ್ಟೇ ಅಲ್ಲ. ಆಮೇಲೆ ಚಿಕ್ಕಬಳ್ಳಾಪುರ ಕಡೆ ಹೋದರೆ ಈ ದ್ರಾಕ್ಷಿ ಬೆಳೆ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಆಮೇಲೆ ಫೇಮಸ್ ಅಂದರೆ ನಂದಿ ಹಿಲ್ಸ್. ಎಲ್ಲ ಚಿಕ್ಕಬಳ್ಳಾಪುರ ಅಂದರೆ ನಂದಿ ಹಿಲ್ಸ್. ಹಾಗಾಗಿ ಗೌರಿಬಿದನೂರಲ್ಲಿ ಒಂದು ಫೇಮಸ್ ಕೋಟೆ ಇದೆ, ಅದು ಯಾವುದು ಅಲ್ಲ, ಗುಡಿಬಂಡೆ ಕೋಟೆ. ಹಿಂದಿರೋರು ಬನ್ನಿ ಬನ್ನಿ, ಮೇಲೆ ಹತ್ತೋರೆಲ್ಲ ಅಟೆಂಡೆನ್ಸ್ ಹಾಕಿ. ನಾವೀಗ ಗುಡಿಬಂಡೆಯ ಒಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗ್ತಾ ಇದ್ದೇವೆ. ಬನ್ನಿ ಬನ್ನಿ. ನೀವೆಂತ ಏನಮ್ಮ, ಹುಡುಗಿರು ಕರ್ಕೊ ಬಂದ್ರೆ ಇದೇ ಪರಿಸ್ಥಿತಿ, ಸುಸ್ತು ಸುಸ್ತು ಅಂತಾರೆ ಅಲ್ಲಲ್ಲಿ. ಅಲ್ವಾ ಬ್ರೋ ಅಕ್ಷಯ್? ಏ ಕೋತಿ ನೋಡಿ, ಕರ್ಕೊಂಡೋಗ್ಬೇಕಾದ್ರೆ ಅಲ್ಲಲ್ಲಿ ಕಳ್ಳರಿದ್ದಾರೆ, ಎಚ್ಚರಿಕೆ. ಕೆಳಗಿಂದ ಮೇಲಿ ಗುಡಿಬಂಡೆ ಫೋರ್ಟ್ನ ವ್ಯೂ ಈ ಥರ ಇದೆ ಗೈಸ್ ನೋಡಿ. ಈ ಸಂದಿಯಿಂದೆಲ್ಲ ಬರಬೇಕು. ಫಸ್ಟ್ ಮೆತ್ತಲು ಹತ್ತಿ ಆಮೇಲೆ ಈ ಥರ ಫ್ಲ್ಯಾಟ್ ಸರ್ಫೇಸಲ್ಲಿ ಬಂದು ಮತ್ತೆ ಕಲ್ಲಿನ ಮೇಲೆ ನಡೆದುಕೊಂಡು ಹೋಗಬೇಕು. ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ವಾವ್ ಬ್ಯೂಟಿಫುಲ್. ಪ್ರಕೃತಿಗೆ ನೋಡಿ, ಇದ್ಯಾರಪ್ಪ ಇಲ್ಲಿ ಕಲ್ಲು ತಂದು ಈಗ ಇಟ್ಟಿದ್ದಾರೆ ಇಟ್ಟಿರೋದು ಅಲ್ಲ ಅಲ್ಲ, ಆ ಕಲ್ಲು ಎಲ್ಲಿಂದ ಬಂತು, ಬಂದು ಬಿತ್ತು ಅಲ್ಲಿಂದ ದಾರಿ ಹುಡುಕ್ದವ್ರು ಯಾರು, ಸೆಂಟ್ರಿ ಕಲ್ಲಿಂದ ಹೋಗಿ ಎಲ್ಲ ಬರ್ತಿದ್ದಾರೆ. ಈಗ ನಾವೀಗ ಹತ್ತಾ ಇದ್ದೀವಿ, ಪರವಾಗಿಲ್ಲ. ಎಷ್ಟು 8:30 ಆಯ್ತು. ನಾವು ಬೆಳಗ್ಗೆ ಒಂದು ಬರ್ಬೇಕಾ, ರೋಡಲ್ಲಿ ದೋಸೆ ಮತ್ತೆ ಪಲಾವ್ ತಿಂದಿದ್ದರಿಂದ ಬದುಕೊಂಡ್ವಿ ಎಲ್ಲಬ್ರು. ಇಲ್ಲೂ ಗೇಟ್ ಮಾಡಿದಾರ ಈ ಥರ, ಒಬ್ಬ ಒಬ್ಬೊಬ್ಬ ಲಾಟ್ರಿ. ಸೇಫ್ ಇಲ್ಲ ಅಂತಿದ್ರಲ್ಲ ಬ್ರೋ, ಬಟ್ ಈಗ ಪರವಾಗಿಲ್ಲ, ಈಗ ಜನ ಬರ್ತಿದಾರಲ್ಲ. ಅಂದ್ರೆ ಗೊತ್ತಿಲ್ಲದವ್ರು ಬಂದ್ರೆ ಅದು ನಿಮ್ಗೆ ಯಾರು ಹೇಳಿದ್ ಇದು ಅದಕ್ಕೆ ಅಂತ. ಟಿಪ್ಪು ಯಾವ ಮೀಟ್ ಆಗಿದೆ ಸಾಕು, ಏನು ದಿನಕ್ಕೆ ಒಂದೊಂದು ಕನ್ಸಲ್ಲಿ ಒಂದೊಂದು ಸ್ಟೋರಿ ಹೇಳ್ತಾ ಇರ್ತಾನೆ ಇಲ್ದಿರೋ ಪ್ಲೇಸ್ ಅನ್ನೆಲ್ಲ. ಎಲ್ಲ ನೀನು ಅಂದಾಜಲ್ಲಿ ಹೇಳ್ತಿದ್ದೆ ನಮಗೂ ಗೊತ್ತು. ಹಾ ನೆಕ್ಸ್ಟ್ ಹೇಳು, ಇದನ್ನು ಕಟ್ದವ್ರು ಯಾರು ಈ ಗೋಡೆ? ಗೋಡೆ ಹಂಗೆ ಉದ್ಭವ ಆಗಿದ್ದ? ಅಬ್ಬ ಅಬ್ಬ ಅಬ್ಬ, ಎಂತ ಹಿಸ್ಟ್ರಿ ಮಾರ್ರೆ. ಪ್ರತಿ ಸಲಿ ಹತ್ತೋದೇ ಆಯ್ತು ಮಾರ್ರೆ. ಅಲ್ಲ ಮಾರ್ರೆ, ಈ ಕಲ್ಲು ತಂದು ಹಾಕಿ ಇವರು ಈ ಥರ ಮಾಡಿರೋದಲ್ಲ, ಕಲ್ಲು ಮುಂಚೆನೆ ಅಲ್ಲಲ್ಲಿ ಅವ್ರಿಗೆ ದಾರಿ ಹಿಡ್ಕೊಂಡು ಮಾಡಿರೋದು ಅನ್ಸುತ್ತೆ ಅಲ್ಲ. ಎಂತ ತಲೆ ಇರ್ಬೋದು ಆ ಟೈಮಲ್ಲಿ ನಿಂತ್ಕೊಂಡು ನೋಡ್ತಾರೆ ಅಂದರೆ ಅಲ್ಲಲ್ಲಿ ಎಸ್ಕೇಪ್ ರೂಟ್ಸ್ ಕೊಟ್ಟಿದ್ದಾರೆ ಎಲ್ಲ ಕಡೆ. ಇದನ್ನು ನಮ್ಮ ಒಂದು 17ನೇ ಶತಮಾನ ಅಂದರೆ 400 ವರ್ಷದ ಹಿಂದೆ
ನಮ್ಮ ವಿಜಯನಗರ ಸಾಮ್ರಾಜ್ಯದವರು ಆಳ್ವಿಕೆ ನಡೆಸಿದಂತಹ ಒಂದು ಟೈಮಲ್ಲಿ ಈ ಲೋಕಲ್ ಅಂದರೆ ಈ ಜಾಗದ ಒಬ್ಬರು ಮುಖ್ಯಸ್ಥ ನಮ್ಮ ಭೈರೇಗೌಡರು ಅಂತ ಅವರು ಮತ್ತು ಒಬ್ಬರು ಯೋಗಿ ಅಂದರೆ ಅವರು ಕೂಡ ಯಾವುದಪ್ಪ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರುವಂತಹ ಯೋಗಿ ಅವರಿಬ್ಬರು ಸೇರಿ ಒಂದು ಕೋಟೆಯನ್ನು ಕಟ್ತಾರೆ. ಆ ಕೋಟೆ ನೋಡಿ ಯಾವ ಥರ ಇದೆ ಅಂದರೆ ಈ ಥರ ನೋಡಿ ತುಂಬ ಚೆನ್ನಾಗಿ ಸೆಕ್ಯೂರಿಟಿ ಆಗಿ ಸೇಫ್ಟಿಯಾಗಿ ಕಟ್ಟಿದ್ದಾರೆ. ಇದಕ್ಕೆ ನಿಮಗೆ ಅಷ್ಟು ಈಸಿಯಾಗಿ ಅಟ್ಯಾಕ್ ಮಾಡೋಕ್ಕೆ ಯಾರು ಅಷ್ಟು ಆಗಲ್ಲ. ಈ ಕೋಟೆ 7 ಹಂತಗಳಿಂದ ಕೂಡಿದೆ. ಈ 7 ಹಂತ ಯಾಕೆ ಮಾಡಿರ್ಬೋದು ಅಂತ ಅನ್ಕೊಂಡಿದ್ದೀರಾ? ಇನ್ ಕೇಸ್ ಯಾವ್ದಾದ್ರು ವೈರಿಗಳು ನಿಮ್ಗೆ ಅಟ್ಯಾಕ್ ಮಾಡಿದ್ರೆ ಆ ಟೈಮಲ್ಲಿ ನಮ್ಮ ಸೈನಿಕರಿಗೆ ಎಸ್ಕೇಪ್ ಆಗ್ಲಿಕ್ಕೆ ಕೆಲವು ಕಡೆ ಒಂದು ಮಿಸ್ಟೀರಿಯಸ್ ಆಗಿರುವಂತಹ ದಾರಿಗಳನ್ನ ಮಾಡಿದ್ದಾರೆ. ಆ ದಾರಿಗಳಲ್ಲಿ ಅವಾಗ ಎಸ್ಕೇಪ್ ಆಗ್ಬೋದು ಅಂತ ಆ ಥರ ಲೆವೆಲಲ್ಲಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಆಮೇಲೆ ಇಲ್ಲಿ ಒಂದು ಅಲ್ಲಲ್ಲಿ ಕೊಳಗಳು ಮಾಡಿದ್ದಾರೆ. ಈ ಮೇಯ್ನ್ ಫೀಚರ್ ಅಂದರೆ ಈ ಒಂದು ಕೋಟೆಗಿರುವಂತಹ ಮೇಯ್ನ್ ಉದ್ದೇಶ ಏನಪ್ಪ ಅಂದರೆ ಮಳೆ ಬರೋ ಟೈಮಲ್ಲಿ ಈ ಒಂದು ಕೊಳದಲ್ಲಿ ನೀರು ತುಂಬಿಸುವಂತಹ ಒಂದು ವ್ಯವಸ್ಥೆ ಕೂಡ ಆ ಟೈಮಲ್ಲಿ ಮಾಡಿದ್ರು. ಅದು ಕೂಡ ಈ ಕೋಟೆ ಒಂದು ಫೇಮಸ್. ಇಲ್ಲಿ ಮೇಲೆ ಕೋಟೆಯಲ್ಲಿ ಚೆನ್ನಾಗಿ ರೀಲ್ಸ್ ಎಲ್ಲ ಮಾಡ್ಬೋದು. ಅದಕ್ಕೆ ಒಂದು ರೀಲ್ಸ್ ಮಾಡುವಂತ ನಾವು ಟ್ರೈ ಮಾಡಿದ್ವಿ. ಇಲ್ಲಿಬ್ಬರು ರೀಲ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಪ್ಪ ಅವಾಗಿಂದ. ಇಲ್ಲಿ ರೀಲ್ಸ್ ಮಾಡಲಿಕ್ಕೆ ಚೆನ್ನಾಗಿದೆ ಪ್ಲೇಸಸ್. ಆಯಿತಾ, ನಾವು ಒಂದು ರೀಲ್ಸ್ ಮಾಡಿದ್ದೇವೆ, ಈಗ ನೋಡಿ ಅದನ್ನು. ವಾರ್ತೆಗಳು ದ ಡೇ ಐ ಡೋಂಟ್ ಫೀಲ್ ಲೈಕ್ ಡೂಯಿಂಗ್ ಎನಿಥಿಂಗ್. The day I don't feel like doing anything. The day I don't feel like doing anything. The day I don't feel like ನಿಮ್ದೆಲ್ಲ ಕೇಳಿದ್ರೆ ಉಂಟಲ್ಲ ಉಂಟದಲ್ಲಿ ಇರುವ ವಿಂಗ್ಸ್ ಇಳಿರೋ ಇಳಿರೋ ಎಲ್ಲ ಸೇರಿ ಇಳಿರೋ ಮೇಲೆ ಪ್ರತಿಯೊಬ್ರು ಇಳಿಲೇಬೇಕು ಕಣ್ರಪ್ಪೋ. ಇದ್ರ ಅಪರಪ್ಪ ರಬ್ಲಬಲ್ಲ ಇದ್ರ ಅಪರಪ್ಪ ಇಳಿಬೇಕಲ್ಲ. ಸ್ನೇಹಿತರೆ, ಮುಂಚೆ ಈ ಕೋಟೆಗೆಲ್ಲ ಬರ್ಬೇಕಾದ್ರೆ ಒಬ್ರು ಬರಬಾರ್ದು ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಇಲ್ಲಿ ಸ್ವಲ್ಪ ಸೇಫ್ಟಿ ಅನ್ನೋದು ಕಡಿಮೆ ಇತ್ತು. ಯಾಕೆಂದ್ರೆ ಇಲ್ಲಿ ಏನೋ ಬೇರೆ ಜನಗಳು ಇದ್ರಂತೆ, ಅಟ್ಯಾಕ್ ಮಾಡ್ತಿದ್ರಂತೆ, ಹಣಗೋಸ್ಕರ ಆಗಿರ್ಬೋದು ಅಥವಾ ಬೇರೆ ಯಾವುದೇ ವಿಷಯ ಆಗಿರ್ಬೋದು. ಆದ್ರೆ ಈಗ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ, ಹಾಗಾಗಿ ಜನ ತುಂಬಾ ಜಾಸ್ತಿ ಬರ್ತಾರೆ. ಈ ಕೋಟೆ ಬಗ್ಗೆ ಜಾಸ್ತಿ ಪರಿಚಯ ಯಾರಿಗೂ ಇಲ್ಲ, ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ಫೇಮಸ್ ಆಗ್ತಾ ಇದೆ. ನೀವು ಇನ್ನೂ ಕೋಟೆಗೆ ಬರ್ಲಿಲ್ವಾ? ಬೇಗ ಬಂದು ನೋಡಿ ಆಯ್ತಾ. ಇದೆಂತ ಇದು ಅಗ್ಗ ಎಂತ ಮಾರೆ, ಅಗ್ಗನೇ ಬಿಟ್ಬಿಟ್ಟಿದ್ಯಲ್ಲ ನೀನು, ಮನುಷ್ಯನ ನೀನು? ಹೇ ಗಾಯ್ಸ್ ಗಾಯ್ಸ್, ನಿಮ್ಗೊಂದು ಕ್ವಶನ್ ಆಯ್ತಾ. ಒಂದು ಝೂ ಅಲ್ಲಿ ಆನೆ ಇರುತ್ತಂತೆ ಆಯ್ತಾ, ಅದಕ್ಕೆ ಬಾಳೆಹಣ್ಣು ಕೊಟ್ರೆ ತಿನ್ನೋದಿಲ್ಲ, ಯಾಕೆ? ಫ್ರೆಂಡ್ಸ್ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಆನೆಗೆ ಗೊತ್ತು ಹಾಳಾಗಿದೆ ಅಂತ? ಅಲ್ಲ, ತುಂಬಾ ಸಿಲ್ಲಿ ಕ್ವಶನ್, ನನ್ನ ಚಿಕ್ಕ ಹುಡುಗ ನನಗೆ ಕೇಳಿರೋ ಕ್ವಶನ್ ಆಯ್ತಾ. ನನ್ಗೆ ಮರೆಯದೇ ಹೋಗಿದೆ. ನಿಮ್ಗೆ ಗೊತ್ತಿದೆ ನೋಡು, ಹೇಳಿ ಹೇಳಿ. ಇವ್ರಿಗೆ ಗೊತ್ತಿಲ್ಲ, ನನಗೂ ನಂಗೆ ಗೊತ್ತಿದೆ ಆಯ್ತಾ. ನೀವು ಹೇಳಿ ಆನ್ಸರ್, ಕಮೆಂಟ್ ಮಾಡಿ ಗಾಯ್ಸ್.